ನಿಮ್ಮ ಮನೋರಂಜನೆಗಾಗಿ ದಯವಿಟ್ಟು ಸೃಜಾ ಮಜಾ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಳಲ್ಲಿ ಅದೆಂಥ ಅಗಾಧವಾದ ಸೌಂದರ್ಯ ತುಂಬಿಕೊಂಡಿದೆ. ಇವಳ ಸೌಂದರ್ಯವನ್ನು ನೋಡಿ ನನ್ನೆದೆಯೊಳಗೆ ಬೆಂಕಿ ಹೊತ್ತು ಹುರಿಯುತ್ತೆ. ಈ ಸಿಗರೇಟ್ಗೆ ಹಚ್ಚಿರೋ ಬೆಂಕಿ ಆರೋದಕ್ಕೂ ಮುಂಚೆ ನನ್ನೊಳಗಿನ ಬೆಂಕಿ ಆರಬೇಕು. ನನ್ನೊಳಗಿನ ಬೆಂಕಿ ಆರಬೇಕಾದ್ರೆ ಇವಳ ಸೀಲಕ್ಕೆ ಬೆಂಕಿ ಬೀಳಬೇಕು. ಏನಿವಳ ಮೈಬಾಟ, ಮೋಹಕ ಕುಡಿನೋಟ, ಕೆಸರಿನಲ್ಲಿರುವ ಕಮಲದಂತೆ, ಮುಳ್ಳುಗಳಲ್ಲಿರುವ ಗುಲಾಬಿಯಂತೆ, ಅರುಂಧತಿ ನಕ್ಷತ್ರದಂತೆ ಹೊಳೆಯುತ್ತಿರುವ ಕಣ್ಣುಗಳು, ಚಂದಾವರೆಯ ಎಸಳಿನಂತ ತುಟಿಗಳು, ವಾ ರೇ ವಾ, ಅಪ್ರತಿಮ ಸುಂದರಿಯ ಅಗಾಧ ಸೌಂದರ್ಯ ನನ್ನ ಮನಗಾಲದಲ್ಲಿ ಹುದುಗಿರುವ ಸುತ್ತ ಕಾಮನೆಗಳನ್ನು ಬಡಿದೆಬ್ಬಿಸುತ್ತಿದೆ. ಇವಳನ್ನು ಅಪ್ಪಿ ಮುದ್ದಾಡಿಯು ಎಂದು ಇದು ಒಳ್ಳೆ ಸಮಯ. ಚಿಂದು ಏನಾದರೂ ಆಗಲಿ, ನನ್ನಾಸೆಯನ್ನು ಈಡೇರಿಸಿಕೊಳ್ಳೇ. ಲಕ್ಷ್ಮಿ, ಲಕ್ಷ್ಮಿ ಯಾರು? ನಾನಾ ನಾನಾ ನಾನಾ? ನಾನು ಈ ಊರಿನ ಗರ್ಭ ಶ್ರೀಮಂತ, ನಾನಾ ಪತ್ರಿಗಳ ಒಡೆಯ, ದ ಬೇಕ್ ಇಂಡಸ್ಟ್ರಿಯಲಿಸ್ಟ್ ಚಕ್ರವರ್ತಿ ಚಂದ್ರಕಾಂತ. ಅದಿರಲಿ, ತಾವಿಲ್ಲಿಗೆ ಬರಲು ಕಾರಣ? ಬಂದ ಕಾರಣ ಲಕ್ಷ್ಮೀ ಪುತ್ರನಾದ ಒಬ್ಬ ಯುಗ ಪುರುಷ ಹರ್ಷದಿಂದ ಒಂದು ಸ್ತ್ರೀ ರತ್ನದ ಕಡೆಗೆ ಬಂದರೆ ಬಂದ ಕಾರಣ ಎಂದು ಕೇಳುವ ಈ ನಿನ್ನ ರೀತಿ ನನಗೆ ಆಶ್ಚರ್ಯ ತರ್ತಾ ಇದೆ. ಅಲ್ಲ, ನೀವ್ ಯಾಕೆ ಈ ರೀತಿ ನಗ್ತಾ ಇದ್ದೀರಾ? ನೀವೇನ್ ಮಾತಾಡ್ತಿದ್ರಂತ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಅರ್ಥ ಆಗ್ತಾ ಇಲ್ಲ. ಅರ್ಥ ತಿಳಿಯದ ತಿಳಿಗೇಡಿ ಹೆಣ್ಣಿಗೆ ಚಾತುರ್ಯದಿಂದ ತಿಳಿಸಿ ಹೇಳುವುದೇ ಈ ಚತುರ ಚಂದ್ರಕಾಂತನ ಲಕ್ಷಣ. ಅಂದ್ರೆ ಅರ್ಥ ಅನರ್ಥಗಳ ವಿಮರ್ಶೆ ಈಗ ಬೇಡ. ಅರ್ಥ ಅನರ್ಥಗಳ ಮಧ್ಯ ವ್ಯರ್ಥ ಸಮಯ ಹಾಳು ಮಾಡಬೇಡ. ಒಡೆದು ಹೋದ ಮುತ್ತು, ಕಳೆದು ಹೋದ ಸಮಯ ಯಾವತ್ತಿಗೂ ಮರೆಯಬಾರದು. ಲಕ್ಷ್ಮಿ, ಬೇಗನೆ ನನ್ನ ಮಾತಿಗೆ ಗಮನ ಕೊಡು. ಅಂದರೆ ಈ ಚಂದ್ರನಿಗೆ ಚಕೋರಿಯಾಗಿ ಈ ಚಂದ್ರಕಾಂತನ ಮಾತಿಗೆ ನೀ ಸಮ್ಮತಿ ನೀಡಿ ಪ್ರೀತಿಯ ರಾಗ ನೀ ಹಾಡಿದರೆ ನಿನ್ನಡಿಗೆ ಬಂಗಾರದ ಹೂಗಳನ್ನು ಸುರುವಿ ಸುರ ಸುಂದರಾಗಿಯಾದ ನಿನ್ನ ಕುಸುಮ ಕೋಮಲ ಕೈಗಳನ್ನು ಹಿಡಿದು ನನ್ನಡಿಗೆ ಹರ್ಷದಿಂದ ಬರಮಾಡಿಕೊಳ್ಳುವೆ. ಎಲೋ ಚಂದ್ರಕಾಂತ, ನಾನೇ ಚಕ್ರತಿಯಲ್ಲಿ ತಿಳಿದು ಕಂಡ ಕಂಡ ರೂಪತಿಯರನ್ನ ಕಂಡು ಮನಸ್ಸೋದ ಕೋತಿಯಂತೆ ನಿನ್ನ ಕುಣಿದಾಡಿದ್ದೆ. ನಿಜವಾದ್ರೆ ಕುಣಿದಾಡಿದ ನಿನ್ನ
ಕ್ಷಣವನ್ನು ಹುಟ್ಟಿದ ಮರುಕ್ಷಣವೇ ಬಿಟ್ಟು ಬಂದಿರುವ ಈ ಧೀರನಿಗೆ ಎತ್ತರ. ಲೇ ಹೊಲಸೆಯಲ್ಲೇ ನನಗೆ ಎತ್ತರ ಎಂದು ಉಚ್ಚರಿಸುವೆಯಾ? ಅಚ್ಚ ಕನ್ನಡ ಬರೆದಿರುವ ನಿನ್ನ ಗಂಡನೊಬ್ಬ ಹುಚ್ಚ ಎಂದು ಗೊತ್ತಿದ್ದರು ನನ್ನ ಕಾಲನ್ನು ಕಡಿದು ಹಾಕುತ್ತೇನೆಂದು ಉಚ್ಚರಿಸುವೇನೆ ಹೊಲಸೆಯಲ್ಲಿ? ನಾನ್ಯಾರು ಅಂತ ಗೊತ್ತು ತಾನೇ? ಅದು ನನಗೆ ಚೆನ್ನಾಗಿ ಗೊತ್ತು. ನೀನೊಂದು ಕಾಮನ ಪಿತ್ತ ನೆತ್ತಿಗೇರಿದ ಕೋಣ ಅಂತ. ಅಷ್ಟೇ ಅಲ್ಲ, ಇವಳು ಭಾರತದ ಒಬ್ಬ ನಾರಿ, ಇವಳು ಪತಿವೃತ ಸ್ತ್ರೀ ಅನ್ನೋದು ಗೊತ್ತಿದ್ದು ಈ ರೀತಿ ಬಾಯಿ ಬಂದಂತೆ ಮಾತಾಡ್ತೀಯಲ್ಲ, ನೀನೊಂದು ಕಾಮದ ಕತ್ತೆ ಅಂತ. ಲಕ್ಷ್ಮಿ ನೆಲಕ್ಕೆ ಬಡಿದು ನಿನ್ನ ಬಲ ತಲೆ ವೆಂಕಮ್ಮ ಈ ಚಂದ್ರಕಾಂತ ಎಂತವನಿಗೆ ಕತ್ತೆ ಎಂದು ಹೊಣಸು ಹೆಂಡೆ. ಎಲೋ ಹುಚ್ಚ, ನಾನ್ಯಾರು ಗೊತ್ತಾ? ನಿಜ ಭಾರತಿ ಗರತಿ ನಾನು. ಅಷ್ಟೇ ಅಲ್ಲ, ಈ ಊರ ಜಮೀನ್ದಾರ ರಂಗನಾಥನ ಹೆಂಡತಿ ಅಂದಾಗ ಈ ನನ್ನ ಪತಿವೃತ್ತ ಶಕ್ತಿಯನ್ನು ನೋಡಿ ಇಡೀ ಸಮಾಜವೇ ತಲೆ ಬಾಗುತ್ತದೆ. ಅದನ್ನೆಲ್ಲ ಬಿಟ್ಟು ನೀನು ನನ್ನನ್ನು ಕೆಳಕೆ ತೀರ್ಥದಂತೆ ಬಂದಿದ್ದೆ ನಿಜವಾದ್ರೆ ಈ ನಿನ್ನ ರಕ್ತ ಮಹಾನವಮಿ ಆದಿತ್ತು ನೆನಪಿರ್ಲಿ. ಶಕ್ತಿವಂತ ಭುಜಬಲ ಪರಾಕ್ರಮಿ ಕೀಚಕನಂತ ಶಕ್ತಿ ತುಂಬಿಕೊಂಡಿರುವ ಈ ಚಕ್ರವರ್ತಿ ಚಂದ್ರಕಾಂತ ನನ್ನ ಮಾತನ್ನು ನೀನು ತಿರಸ್ಕರಿಸಬೇಡ ಲಕ್ಷ್ಮಿ. ಬಾ ಲಕ್ಷ್ಮಿ ಬಾ, ಕೋಪಗೊಂಡು ಆ ವಿರಾಜನ ಸತಿಯ ದಾಸಿ ಸೈರೇಂದ್ರಿಯಂತೆ ನನ್ನನ್ನು ಹೆದರಿಸಲು ಬರಬೇಡ. ಅದಕ್ಕೆ ಹೆದರುವ ಹೇಳಿದು ನಾನಲ್ಲ. ಎಲ್ಲೋ ಬಂಡ ಅವಳನ್ನು ಕೆಣಕಿದ ಆ ಕೀಚಕನನ್ನ ಆ ಭೀಮ ಕೊಂದು ಹಾಕ್ಲಿಲ್ವೆ, ಅದರಂತೆ ನಿನ್ನನ್ನು ಗುದ್ದಿಕೊಳ್ಳಲು ಆ ನನ್ನ ಗಂಡ ತಂದೆ ಬರ್ತಾನಂತ ನೆನಪಿರ್ಲಿ. ಬರ್ತಾನೆ ಬರ್ತಾನೆ ಲಕ್ಷ್ಮೀ. ಓ ಕೀಚಕ, ತ್ರಿಗಂತ ದೇಶವನ್ನು ತಿರುಗಿಸಿ ನಿಲ್ಲಿಸಿದ ಹೊಲಸೆಯೇ, ಜೆಂಡು ನಾಳು ನಿನ್ನನ್ನು ಎಷ್ಟು ಬಣ್ಣಿಸಿದರೂ ಪ್ರಯೋಜನವಿಲ್ಲ. ಜೆಂಡು ನಿನಗೆ ಸಾವೇ ಸಾಕ್ಷಿ. ಗುಂಡು ಹಾಕಿ ನನ್ನನ್ನು ಕೊಲ್ಲುತ್ತೀನಿ ಅಂತ ಹೆದರ್ತಿದ್ಯಾ? ಎಲ್ಲೋ ಬಂಡ, ನೀನು ಗುಂಡು ಹಾಕಿ ನಿನ್ನ ಕಾಮದ ಚಿತವನ್ನು ತೀರಿಸ್ಕೊಳ್ತೀನ ಅಂತ ನಿನ್ನ ಮನಸ್ಸಲ್ಲಿ ಇದ್ರೆ ನೀನು ನೀನು ಸವಿತಾ ಇರೋದು ನನ್ನ ಗಂಡ ಬಿಟ್ಟ ಎಂಜಲು ಅಂತ ನೆನಪಿರ್ಲಿ. ಆ ನಿನ್ನ ರಕ್ತ ಚಾರು ಎಲ್ಲ ನಿನಗೆ ತಾವೇ ಗತಿ ಅನುಭವಿಸು. ಎಲ್ಲೋ ಬಂಡ, ಹಲ್ಲು ಮಸಿದ ಹಾವಿನಂತೆ ನೀನು ನನ್ನ ಕೊಂದೆ ಅಂತ ನಡ್ಬೇಡ. ಈ ವಿಷಯ ನನ್ನ ಮೈದುನ ಪತ್ರನಿಗೆ ಏನಾದ್ರೂ ಗೊತ್ತಾದ್ರೆ ಹರಿಕೆ ಕೋಡದಂತೆ ನಿನ್ನನ್ನು ಕಡೆದು ಚೆಲ್ತಾನೆ ಅಂತ. ಹೌದು, ನಿನ್ನ ಉಸಿರು ಬಿಡು. ಅವಳಿಗೇನು ಗೊತ್ತಾಗುತ್ತೆ ನಾನೇ ನಿನ್ನನ್ನು ಕೊಂದದ್ದು ಎಂದು? ಏನಿದೆಲ್ಲ ನಿನ್ನ ಮೈ ಕೈಗಳೆಲ್ಲ ರಕ್ತ? ಯಾರೊತ್ತಿಗೆ ನಿನಗೆ ಈ ಸ್ಥಿತಿ ತಂದವರು? ಬೇಗ ಹೇಳುವತ್ತಿಗೆ ಈಗಲೇ ಹೋಗಿ ಆ ಪಾಪಿ ಚಂಡು ಕಡಿದು ನಿಮ್ಮ ಪಾದಕ್ಕೆ ಅರ್ಪಿಸಿ ಬಿಡುತ್ತೇನೆ. ಪಾರಪ್ಪ ಮೈದಿನ, ಈ ನನ್ನ ಸಾವಿಗೆ ಕಾರಣ ಮತ್ತಾರಲ್ಲಪ್ಪ ಮಾಡಿ ಉಣಿಸಿ ತಿನಿಸಿದ ಬೆಳೆಸಿ ನೀನಿಂದು ನನ್ನ ಬಿಟ್ಟು ಹೋದೆಯಾ ತಾಯೇ? ನನ್ನ ಬಿಟ್ಟು ಹೋದೆಯಾ? ನನ್ನ ಬಂದು ನನ್ನ ಲಕ್ಷ್ಮಿ ಎಲ್ಲಿ ಎಂದು ಕೇಳ್ರೆ ನಾನು ಏನು ಹೇಳಲಿ ತಾಯೇ? ನಾನು ಹೇಳಲಿ ನೂರು ಆಣೆ ಶಕ್ತಿ ನಿನ್ನ ಮೈದನಿಗಿದ್ದರು ನಿನ್ನನ್ನು ರಕ್ಷಿಸಿಕೊಳ್ಳಲಾಗಲಿಲ್ಲ. ಅತ್ತಿಗೆ ರಕ್ಷಿಸಿಕೊಳ್ಳಲಾಗಲಿಲ್ಲ.
ಲಕ್ಷ್ಮಿಗೆ ಏನಾಗಿದೆ? ಹೀಗೇಕೆ ರಕ್ತದ ಮಡಿವಲಲ್ಲಿ ಬಿದ್ದಿರೋಳು? ಏನಾಯ್ತು ನನ್ನ ಲಕ್ಷ್ಮಿಗೆ? ಏನು ಹೇಳಿ ಅಕ್ಕಿ ಅಣ್ಣ, ನಾನು ಬರುವುದರಲ್ಲಿ ಯಾವ ಗುಂಡಿಗೆ ಬಲಿಯಾಗಿ ನಮ್ಮ ಗಂಡು ನಮ್ಮನ್ನೆಲ್ಲ ಆಗಲಿ ಬಹುದೂರ ಹೋದಳು, ನಾ ಬಹುದೂರ ಹೋದಳು ಅಣ್ಣ. ಈಗ ನಾನು ಹೇಗೆ ಸಹಿಸಿಕೊಳ್ಳಲಿ ಅಣ್ಣ, ನಾನು ಹೇಗೆ ಸಹಿಸಿಕೊಳ್ಳಲಿ? ಅಂದರೆ ನನ್ನ ಲಕ್ಷ್ಮಿ ನಮ್ಮೆಲ್ಲರನ್ನು ಅಗಲಿ ಹೋಗಿದ್ದಾಳ? ಹೌದಣ್ಣ, ಆತಿಗೆ ನಮ್ಮನ್ನು ಕೈ ಬಿಟ್ಟು ಮತ್ತೆ ನಮ್ಮನ್ನು ತಪ್ಪಲಿಯನ್ನಾಗಿ ಮಾಡಿ ನಮ್ಮನ್ನು ಬಿಟ್ಟು ಅಗಲಿ ಹೋದಳು ಅಣ್ಣ. ಲಕ್ಷ್ಮಿ ಮಾತು ಹೇಳಿದ ನಿನ್ನ ನುಡಿ ಅಂತ ಹೇಗೆ ಮರೆಯಲಿ ಲಕ್ಷ್ಮಿ, ನಿನ್ನ ನುಡಿ ಅಂತ ಹೇಗೆ ಮರೆಯಲಿ? ಅರತು ಸಂಸಾರ ಮಾಡುವ ನಿಮ್ಮಂತ ನಿನ್ನಂತ ಸತಿಯನ್ನು ಕಳೆದುಕೊಂಡು ನಾನೇನೋ ಸಾಧನೆ ಧೈಲಿ ಲಕ್ಷ್ಮಿ, ನಾನೇನೋ ಸಾಧನೆ ಧೈಲಿ. ಮಣ್ಣಿನ ಮಗ ಜನ ಮೆಚ್ಚಿದ ನನ್ನ ಗಂಡ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳುತ್ತಿದ್ದೆ ಲಕ್ಷ್ಮಿ, ನೀನೆ ಸತ್ತು ಹೋಗಿದ್ದಾಗ ನನಗೆ ಯಾವ ಬಾಳಿನ ಚಿಂತೆ ಲಕ್ಷ್ಮಿ, ನನಗೆ ಯಾವ ಬಾಳಿನ ಚಿಂತೆ? ಕ್ಷಣದಲ್ಲಿ ನೀನು ಸತ್ತು ಹೋಗಿರುವಾಗ ಈ ಜೀವಕ್ಕೆ ನನ್ನ ಜೀವ ಇಟ್ಟಾದರೂ ಏನು ಮಾಡಲಿ ಲಕ್ಷ್ಮಿ, ನನ್ನ ಜೀವ ಇಟ್ಟಾದರೂ ಏನು ಮಾಡಲಿ? ಹೌದು ಹೌದು, ನನ್ನ ತಂಗಿ ನನ್ನ ತಮ್ಮನಿಗೋಸ್ಕರ ಆಗಲಿ ನಾನು ಬಾಳಲೇಬೇಕು. ಲಕ್ಷ್ಮಿ ನೀನು ಹೇಳಿದ್ದೆಲ್ಲ ಮಾತು ಸಾಧಿಸಬೇಕು. ಮಣ್ಣಿನ ಮಗ ಜನ ಮೆಚ್ಚಿದ ನನ್ನ ಗಂಡ ಹೆಮ್ಮೆಯಿಂದ ನಿನ್ನ ಕೀರ್ತಿ ಉಳಿಸಬೇಕು. ನಿನ್ನ ಕೀರ್ತಿ ಉಳಿಬೇಕಾದರೆ ಆ ಶೇಡು ಭದ್ರ ಅಣ್ಣ, ಅದಕ್ಕೆ ನಾನಿದ್ದೇನೆ. ನನ್ನ ಅತ್ತಿಗೆ ರಕ್ತ ಹೊರ ಕಾಣಿಸಿದ ಆ ವ್ಯಕ್ತಿ ಯಾರೆಂದು ಗೊತ್ತು ಮಾಡಿಕೊಂಡು ಒಟ್ಟಾದ 10 ನಿಮಿಷದಲ್ಲಿ ಅವನು ಆಯುಷ್ಯ ಕಳೆಗೆ ಮಿರಿದು ಹಾಕಿ ಅವನು ಕರಲನ್ನೇ ಹರಿದು ನನ್ನ ಅತ್ತಿಗೆ ಆತ್ಮಕ್ಕೆ ಶಾಂತಿ ಪಡಿಸದಿದ್ದರೆ ನಾನು ನಿಮ್ಮ ತಮ್ಮ ವೀರಭದ್ರನೇ ಅಲ್ಲ. ನಡಿಯಪ್ಪ, ಮೊದಲು ಸಂಸ್ಕಾರ ಮಾಡೋಣ. ಎಲ್ಲ ವ್ಯವಸ್ಥೆ ಆಗಿದ್ದೆ ಜಮೀನ್ದಾರಿ, ಮೊದಲು ಅಂಶ ಸಂಸ್ಕಾರವನ್ನು ನೋಡ್ರಿ. ಬಸವ ನೋಡ್ರಿ, ನಿನ್ನ ತಾಯಿಯ ಜಾತ್ರೆಗೆ
ಸಮಾಧಾನ ಮಾಡ್ಕೊಳ್ಳಿ ಜಮೀನ್ರಿ, ಸಮಾಧಾನ ಬನ್ನಿ.